ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಸಂಡೇ ಆಲ್ರೆಡಿ 7 ಗಂಟೆ ಆಗಿದೆ. ಸ್ವಲ್ಪ ಜಲ್ದಿನೇ ಎದ್ದಿದ್ದೆ. ನೈಟ್ ಹೆಸ್ರು ಕಾಳು ನೆನೆ ಇಟ್ಟಿದ್ದೆ ಪಲ್ಯ ಮಾಡೋಕ್ಕಂತ ಬೆಳಗ್ಗೆ. ಸೊ ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣವೇ ಹಿಟ್ಟನ್ನ ಕಲಸಿಟ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಪಲ್ಯ ಆಗೋಷ್ಟೊತ್ತಿಗೆ ಅದು ಫುಲ್ ಸ್ಮೂತ್ ಆಗುತ್ತೆ, ಚಪಾತಿ ಕೂಡ ಸಾಫ್ಟಾಗಿ ಬರ್ತವೆ ಅಂತ. ಹೆಸ್ರು ಕಾಳು ಪಲ್ಯ ಒಂದೇ ಮಾಡಿದರೆ ಅಷ್ಟು ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು 2 ಚಿಕ್ಕದು ಆಲೂಗಡ್ಡೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಮೇಲ್ಗಡೆ ಸ್ಕಿನ್ ತೆಗಿಯೋದು ಅದು ಮುರಿದೋಗ್ಬಿಟ್ಟಿದೆ, ಅದಕ್ಕೆ ಚಾಕೋಲನ್ನೇ ತೆಗಿತಾ ಇದ್ದೀನಿ. ಇನ್ನೂ ಹೊಸ್ದಾಗಿ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹೆಸರು ನಿಮಿತಾ ಅಂತ, ಚಿತ್ರದುರ್ಗದಿಂದ ವ್ಲಾಗ್ಸ್ ಮಾಡ್ತಾ ಇರೋದು. ನೀವು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ ಕ್ಲಿಕ್ ಮಾಡಿದರೆ ನೋಟಿಫಿಕೇಷನ್ಸ್ ಎಲ್ಲ ಬರುತ್ತೆ. ನೀವು ತಕ್ಷಣ ವೀಡಿಯೋಸ್ ಎಲ್ಲ ನೋಡ್ಬೋದು. ನನ್ನ ವ್ಲಾಗ್ಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಎಲ್ಲ ಲೈಕ್ ಮಾಡಿ, ನಾನೊಂದು ಪುಟ್ಟ ಕನ್ನಡ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಆಲೂಗಡ್ಡೆ ಕಟ್ ಮಾಡಿದ್ದಾಯಿತು. ದೊಡ್ಡಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಯಾಕಂದರೆ ಒಂದು ಬೈಟಿಗೆ ಒಂದು ತಿನ್ಕೋಬೋದು ಅಂತೇಳಿ. ಅದು ಮುಳುಗೋಷ್ಟು ನೀರು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿ ಇವಾಗ ಬೇಯೋಕ್ಕೆ ಬಿಡ್ತಾಯಿದ್ದೀನಿ. ಇದು ಬೇಯೋಷ್ಟರಲ್ಲಿ ನಾನು ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ ಫುಲ್, ಯಾಕಂದರೆ ಇನ್ನೂ ಟೈಮ್ ಇದೆ 9 ಗಂಟೆ ತನಕ ಅಂತ. ಫುಲ್ ಕಸ ಹೊಡ್ಕೊಂಡು ಬರೋ ಅಷ್ಟೊತ್ತಿಗೆ ಅದು ಬೇಯುತ್ತೆ. ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ. ಇವಾಗ ಕಸ ಎಲ್ಲ ಹೊಡೆದಿದ್ದಾದಮೇಲೆ ತರಕಾರಿ ಕೂಡ ಹೆಚ್ಚಿಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಕಾಳೆಲ್ಲ ಬೇಯ್ತಾ ಇದೆ ಆಲ್ರೆಡಿ. ನಾವು ವಾಶ್ ಮಾಡಿದ ಮೇಲೂ ಎಕ್ಸೆಸಿವ್ ಡಸ್ಟ್ ಏನಿರುತ್ತೆ ಕುದಿಬೇಕಾದ್ರೆ ಈ ಥರ ನೊರೆ ಬರುತ್ತಲ್ವ, ಅದನ್ನ ತೆಗೆದ್ರೆ ಎಲ್ಲ ಕಸ ಎಲ್ಲ ಹೋಗುತ್ತೆ. ಪಲ್ಯಕ್ಕೆ ಟೊಮೆಟೊ, ನೀರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ, ಆಲ್ಟರ್ನೇಟಿವ್ ಆಗಿ ಒಣಮೆಣ್ಸಿನ್ಕಾಯಿನೇ ತಗೊಂಡಿದ್ದೀನಿ. ಪಲ್ಯದ ರೆಸಿಪಿ ಏನು ಶೇರ್ ಮಾಡೋಕ್ಕೆ ಹೋಗಿಲ್ಲ, ಆಬ್ವಿಯಸ್ಲಿ ಎಲ್ರಿಗೂ ಗೊತ್ತೇ ಇರುತ್ತೆ. ಓಕೆ ಫ್ರೆಂಡ್ಸ್, ತಿಂಡಿ ಎಲ್ಲ ತಿಂದಿದ್ದಾಯಿತು. ಇವಾಗ ತಲೆಗೆ ಎಣ್ಣೆ ಹಚ್ಕೊಳ್ಳೋಣ ಅಂತ ಎಣ್ಣೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಇದು ಮನೇಲಿ ನಾನೇ ಮಾಡ್ಕೊಂಡಿರೋ ಎಣ್ಣೆ, ಆಲ್ರೆಡಿ ಖಾಲಿ ಆಗಿದೆ. ಅದಾದಮೇಲೆ ಆಲ್ಮಂಡ್ ಆಯಿಲು 1 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ, ಮತ್ತು 1 ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. 3 ಥರದ ಎಣ್ಣೆನ ಇವಾಗ ಹಚ್ಕೊತಾ ಇದ್ದೀನಿ. ನಾನು ಡೈರೆಕ್ಟಾಗಿ ಹೀಟ್ ಮಾಡೋಕ್ಕೆ ಹೋಗಲ್ಲ, ಈ ಥರ ಡಬಲ್ ಬಾಯ್ಲ್ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ಆಯಿಲಲ್ಲಿರೋ ಎಲ್ಲ ಅಂಶಗಳು ನಮ್ಮ ಕೂದಲಿಗೆ ಸಿಗುತ್ತೆ. ಓಕೆ, ಇವಾಗ ಎಣ್ಣೆ ಬಿಸಿಯಾಗಿದೆ, ಇಷ್ಟು ಸಾಕು. ಹೆವಿಯಾಗಿ ನಾವು ಅದನ್ನ ಬಾಯ್ಲ್ ಮಾಡೋಕ್ಕೆ ಹೋಗಬಾರ್ದು. ಸ್ವಲ್ಪ ಉಗುರು ಬೆಚ್ಚಗಿದ್ದಾಗಲೇ ಎಣ್ಣೆನ ಕೂದಲಿಗೆಲ್ಲ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಫಸ್ಟು ಹೇರ್ ರೂಟ್ಸಿಗೆ ಸಫಿಷಿಯೆಂಟಾಗಿ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೊಂಡಾದಮೇಲೆ ಕೂದಲಿನ ತುದಿವರೆಗೂ ಆಮೇಲೆ ಎಣ್ಣೆನ ಹಚ್ಕೊತೀನಿ. ಮನೇಲಿ ಮಾಡಿದ ಎಣ್ಣೆನೂ ಮತ್ತು ಇನ್ನೂ 2 ಎಣ್ಣೆ ತೋರಿಸಿದ್ನಲ್ಲ, 3 ಎಣ್ಣೆನೂ ಮಿಕ್ಸ್ ಮಾಡಿ ನಾನು ಯಾವತ್ತೂ ಹಚ್ಕೊಳೋದು. ಮತ್ತು ಫಿಂಗರ್ ಟಿಪ್ಸಲ್ಲಿ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಓಕೆ ನೋಡಿ, ನಮ್ಮ ಸೋನುಗೂ ಮಸಾಜ್ ಮಾಡ್ತಾ ಇದ್ದೀನಿ. ಅವನು ತುಂಬ ಹೀಟ್ ಬಾಡಿ, ತಲೆ ಯಾವಾಗಲೂ ಸುಡ್ತಾನೆ ಇರುತ್ತೆ. ಸೊ ಅದಕ್ಕೆ ನೆತ್ತಿಗೆ ಯಾವಾಗಲೂ ನಾನು ಎಣ್ಣೆ ಹಾಕೇ ಇರ್ತೀನಿ ಅವನಿಗೆ. ನಾವು ಕೂದಲಿಗೆ ಎಣ್ಣೆ ಹಚ್ಚಿ ಆದಮೇಲೆ ತುಂಬ ಟೈಟಾಗಿ ಹೇರ್ ಬನ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಆದಷ್ಟು ಲೂಸಾಗಿಯೇ ಹೇರ್ ಬನ್ ಮಾಡಿ ಟೈ ಮಾಡಿದರೆ ಸಾಕು. ಯಾಕಂದರೆ ಎಣ್ಣೆ ಹಚ್ಚಿರೋದ್ರಿಂದ ಕೂದಲು ಬುಡ ಏನಿರುತ್ತೆ ಫುಲ್ಲು ಸ್ಮೂತ್ ಆಗಿರುತ್ತೆ, ಕೂದಲು ಕಿತ್ಬರೋ ಚಾನ್ಸಸ್ ಇರುತ್ತೆ. ಮನೇಲಿ ಎಣ್ಣೆ ಮಾಡ್ಕೊಳ್ಳೋದು ಅಂದ ತಕ್ಷಣ ನೆನಪಾಯಿತು, ನಾನಿವಾಗ ಒಂದು 3 ಕಟ್ಟಿನಷ್ಟು ಕರ್ಬೇವಿನ ಸೊಪ್ಪನ್ನ ತರಿಸಿದ್ದೀನಿ. ಖಾಲಿಯಾಗಿದೆ ಎಣ್ಣೆ ಅಂತ ಹೇಳಿದ್ನಲ್ಲ ನಿಮಗೆ, ಸೊ ಅದಕ್ಕೆ ಅದನ್ನು ಮಾಡ್ಕೊಳ್ಳೋಕ್ಕೋಸ್ಕರನೇ ತರಿಸಿರೋದು, ಮತ್ತು ಅಡುಗೆ ಯೂಸ್ಗೂ ಕೂಡ ಆಗುತ್ತೆ ಅಂತ. ಓಕೆ, ನೋಡ್ತಾ ಇರ್ಬೋದು ನೀವೇ, ವಾಶ್ ಮಾಡಿದ ಮೇಲೆ ಎಷ್ಟು ಕಸ ಇದೆ, ನೀರು ನೋಡಿ ಎಷ್ಟು ಗಲೀಜಾಗಿದೆ ಅಂತ. ನಾವು ವಾಶ್ ಮಾಡದೆ ಹಾಕಿದರೆ ಅಷ್ಟು ಕೂಡ ನಾವು ಅಡುಗೆಗೆಲ್ಲ ಯೂಸ್ ಮಾಡಿದಾಗ ನಮ್ಮ ಬಾಡಿ ಸೇರಿಕೊಳ್ಳುತ್ತೆ. 1 ಟೈಮ್ ಇಲ್ಲ 2 ಟೈಮ್ ಆದರೂ ವಾಶ್ ಮಾಡಲೇಬೇಕು. ಕೈಯಲ್ಲೆಲ್ಲ ನೀಟಾಗಿ ಇಚ್ಕಿ ತೊಳಿತಾ ಇದ್ದೀನಿ, ಯಾಕಂದರೆ ಎಲೆಯಲ್ಲಿ ಹಿಂದ್ಗಡೆ ಮುಂದ್ಗಡೆ ಎಲ್ಲ ಬ್ಲ್ಯಾಕಾಗೆಲ್ಲ ಕೂತ್ಬಿಟ್ಟಿತ್ತು. ಅದಕ್ಕೆ ಅದನ್ನ ನಾನು ಕ್ಲೀನಾಗಿ ವಾಶ್ ಮಾಡ್ತಾಯಿದ್ದೀನಿ, ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡು. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು ಮನೆಯಲ್ಲೇ ಎಣ್ಣೆ ಯಾವ ರೀತಿಯಾಗಿ ತಯಾರಿಸ್ತೀನಿ ಅಂತ. ಯಾಕಂದರೆ ನಾನು ಯೂಸ್ ಮಾಡೋದು ಅದೇ ಎಣ್ಣೆ, ಮತ್ತು ಮೇಲೆ 1 ಟೀ ಸ್ಪೂನಷ್ಟು ತೋರಿಸಿದ್ನಲ್ಲ ಆ 2 ಎಣ್ಣೆನೇ ಯೂಸ್ ಮಾಡ್ತೀನಿ. ನಿಮಗೂ ಯಾರಿಗಾದರೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದು ವಾಶ್ ಮಾಡಿದ್ದಾಯಿತು. ನಾನಿಲ್ಲೊಂದು ನ್ಯೂಸ್ ಪೇಪರ್ಗೆ ಇದನ್ನ ತೆಳ್ಳಗೆ ನಾನಿಲ್ಲಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಅದರಲ್ಲಿರೋ ನೀರಿಂದು ಕಂಟೆಂಟ್ ಏನಿದೆಯೋ ಎಲ್ಲ ನ್ಯೂಸ್ ಪೇಪರು ಅಬ್ಸರ್ವ್ ಮಾಡ್ಕೊಳುತ್ತೆ. ಈ ರೀತಿ ಮಾಡೋದ್ರಿಂದ ನಾವು ನಮ್ಮ ಮನೇಲಿ ಫ್ರಿಡ್ಜ್ ಇಲ್ಲ ಅಂದರೂ ಕೂಡ ಎಷ್ಟೇ ಕರ್ಬೇವಿನ ಸೊಪ್ಪು ಇದ್ದರೂ ನಾವು ಸ್ಟೋರ್ ಮಾಡ್ಬೋದು. ಅದು ತುಂಬ ದಿನ ಬರುತ್ತೆ ಮತ್ತು ಕೆಡೋದು ಕೂಡ ಇಲ್ಲ. ತೆಳುವಾಗಿ ನಾನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ.
ಇಲ್ಲೇ ಒಂದು 2 ಡೇಸ್ ಬಿಡ್ತಾ ಇದ್ದೀನಿ. ಓಡಾಡದೇ ಇರೋ ಪ್ಲೇಸಲ್ಲಿ ಹಾಕಿ ಇಟ್ಬಿಡಿ. ಕಲರ್ ಕೂಡ ಅಷ್ಟೇ ಗ್ರೀನಾಗಿರುತ್ತೆ. ನಾನು ತೋರಿಸ್ತೀನಿ ನಿಮಗೆ ಇದೇ ವ್ಲಾಗಲ್ಲಿ ಮುಂದೆ ಅದು ಹೇಗಾಗಿದೆ ಅಂತ. ಓಕೆ ಫ್ರೆಂಡ್ಸ್, ನೆನ್ನೆ ಒಗ್ದಿರೋ ಬಟ್ಟೆನ ಡ್ರೈ ಆಗಿದ್ವು, ಇವಾಗೆಲ್ಲ ನೀಟಾಗಿ ಮಡಚಿ ಇಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಅಲ್ಲಿಗೆ ವ್ಲಾಗ್ ಎಂಡ್ ಮಾಡಿದ್ದೀನಿ. ನೆಕ್ಸ್ಟ್ ಡೇ ಎಲ್ಲ ನಾನು ಸಂಡೇಯಿಂದ ಟ್ಯೂಸ್ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ ವ್ಲಾಗ್ನ. ಸಂಜೆ ಆಗಿದೆ ಆಲ್ರೆಡಿ. ನಾನು ತಲೆ ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ಹೇರ್ ವಾಶ್ ಆಗಿದೆ, ನಾನು ಸಾಯಂಕಾಲ ಮಾಡ್ಕೊಂಡಿದ್ದೀನಿ. ಹೇರ್ಸ್ ಕೂಡ ತುಂಬ ಸ್ಮೂತ್ ಆಗುತ್ತೆ ಆ ಆಯಿಲ್ ಯೂಸ್ ಮಾಡೋದ್ರಿಂದ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಕೇಳ್ಬೋದು ನಿಮಗೆ ನಾನು ಹೇರ್ ಕೇರ್ ಬಗ್ಗೆ. ಅದ್ರ ಬಗ್ಗೆ ಸಪ್ರೇಟ್ ಬೇಕಿದ್ರೆ ವಿಡಿಯೋ ಮಾಡ್ತೀನಿ. ಓಕೆ, ನಾನು ಸಂಜೆ ತಲೆ ಸ್ನಾನ ಮಾಡಿದ್ರಿಂದ ಸ್ವಲ್ಪ ಬಿಸಿಯಾಗಿ ಏನಾದರೂ ಕುಡಿಬೇಕು ಅಂತ ಸೋನು ಜೊತೆಗೆ ನಾನು ಕೂಡ ಹಾಲು ಕುಡಿತಾ ಇದ್ದೀನಿ. ನಾವಿಬ್ಬರೇ ಇದ್ದರೆ ಇಬ್ಬರು ಹಾಲು ಕುಡಿತೀವಿ. ಓಕೆ, ಸಪ್ಪೆಲ್ಲ ಬಿಡಿಸಿ ಈ ಥರ ಇಟ್ಕೊಂಡಿದ್ದೀನಿ ಕವರಲ್ಲಿ, ಫ್ರೆಶ್ ಆಗಿರುತ್ತೆ. ಸಾಂಬಾರು ಮಾಡೋಣ ಅಂತ ಇದ್ದೆ, ಬಟ್ ನನ್ನ ಪ್ಲ್ಯಾನು ಅದು ಬೇರೆಯೇ ಆಯಿತು. ಮುಂದೆ ನಿಮಗೆ ಗೊತ್ತಾಗುತ್ತೆ ಏನು ಅಂತ. ಓಕೆ, ಹೊರಗಡೆ ಇಬ್ಬರು ಹಾಲು ಕುಡಿತಾ ಇದ್ದೀವಿ. ನೋಡ್ತಾ ಇರ್ಬೋದು, ಆಲ್ರೆಡಿ 6:30 ಆಗಿದೆ. ತುಂಬ ಬ್ಲರ್ರಾಗಿ ಕಾಣಿಸ್ತಿದೆ. ಫುಲ್ಲು ಸೂರ್ಯ ಎಲ್ಲ ಮುಳುಗಿ ಸಂಜೆ ಆಗಿಬಿಟ್ಟಿದೆ, ಕತ್ಲಾಗ್ತಾಯಿತ್ತು. ನಾವಿಬ್ಬರೇ ಇದ್ದರೆ ಸಂಜೆನ ಈ ರೀತಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸ್ವಲ್ಪ ಹಾಲು ಕುಡಿದ್ಮೇಲೆ ನಮ್ಮ ಸೋನು ದಿನ ಸಾಯಂಕಾಲ ಅಲ್ಲೇ ಬಾಲ್ಕನಿಯಲ್ಲಿ ಒಂದು 10 ರೌಂಡು ಹೊಡಿತಾನೆ ಸೈಕಲ್ನು. ಅವನಿಗೂ ಬೋರ್ ಆಲ್ರೆಡಿ ಸೈಕಲ್ನ ಹೊಡಿಯೋಕ್ಕೆ. ಓಕೆ ನೋಡಿ, ಇವಾಗ 2 ಡೇಸ್ ಆದಮೇಲೆ ಕರ್ಬೇವಿನ ಸೊಪ್ಪನ್ನ ಈ ರೀತಿ ದೊಡ್ಡದು ಬೌಲಲ್ಲಿ ನಾನು ಸ್ಟೋರ್ ಮಾಡಿದ್ದೀನಿ. ಕಲರ್ ಕೂಡ ನೋಡ್ಬೋದು ನೀವು, ಬ್ಲ್ಯಾಕ್ ಆಗಿಲ್ಲ, ಗ್ರೀನ್ ಕಲರಲ್ಲೇ ಇದೆ ಕರ್ಬೇವಿನ ಸೊಪ್ಪು. ತುಂಬಾ ಚೆನ್ನಾಗಿ ಎಷ್ಟು ದಿನ ಬೇಕಾದ್ರೂ ಈ ರೀತಿಯಾಗಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ನಿಮಗೂ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಇದನ್ನ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ಓಕೆ ಫ್ರೆಂಡ್ಸ್, ನಮ್ಮ ಸೋನು ಟಿವಿಲಿ ಸಮೋಸ ನೋಡಿ ಸಮೋಸ ಮಾಡಮ್ಮ ಅಂತ ಕೇಳ್ತಾ ಇದ್ದೇನೆ. ಅದಕ್ಕೆ ಕರೆಕ್ಟಾಗಿ 4 ಸಮೋಸ ಆಗುವಷ್ಟು ಹಿಟ್ಟು ಕಲಿಸ್ತಾ ಇದ್ದೀನಿ ನಾನು. ಓಕೆ ನೋಡಿ, ಹಿಟ್ಟು ಕಲಿಸಿದ್ದೀನಿ. 2 ಚಪಾತಿ ಆಗೋಷ್ಟು ಅಷ್ಟೇ ಮೈದಾ ಹಿಟ್ಟು ಮತ್ತು ಉಪ್ಪು ಮತ್ತು ಅಜ್ವಾನ್ ಕಾಳು ಹಾಕಿದ್ದೀನಿ. 2 ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ತೆಗಿತಾ ಇದ್ದೀನಿ. ಇವಾಗ ಸ್ಮ್ಯಾಶ್ ಮಾಡಿಟ್ಕೊಂಡು ಒಗ್ಗರಣೆಗೆ ಹಾಕಿ ಈ ರೀತಿಯಾಗಿ ಕಾಣ್ತಾ ಇದೆ. ಅದಕ್ಕೆ ನಮ್ದು ಯಾವುದೇ ಪ್ಲ್ಯಾನ್ ಇರಲಿಲ್ಲ, ಸೊ ಅದಕ್ಕೆ ಕೊತ್ತಂಬರಿ ಸೊಪ್ಪು ಏನೂ ಹಾಕೋಕ್ಕೆ ಹೋಗಿಲ್ಲ, ಯಾಕಂದರೆ ಮನೇಲಿ ಇರಲಿಲ್ಲ. ಸಡನ್ನಾಗಿ ನೆನೆಸ್ಕೊಂಡು ಅವ್ನು ಕೇಳ್ತಾ ಇದ್ದಾನಲ್ಲ ಅಂತ ಮಾಡಿದ್ದಷ್ಟೇ. ಲೈಫಲ್ಲಿ ಫಸ್ಟ್ ಟೈಮ್ ಸಮೋಸ ಮಾಡ್ತಾಯಿದ್ದೀನಿ, ಸ್ಟಫಿಂಗ್ ಮಾಡ್ತಾಯಿದ್ದೀನಿ. ಬಟ್ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಚೆನ್ನಾಗಿತ್ತು. ಬಟ್ ಫುಲ್ ಓಪನ್ ಆಗ್ತಾಯಿತ್ತು, ಅದು ಯಾಕೆ ಅಂತ ಗೊತ್ತಿಲ್ಲ. ನಾನು ನೀರಾಕಿ ಚೆನ್ನಾಗಿ ಅಂಟಿಸಿದ್ದೆ. ಲೈಫಲ್ಲಿ ಫಸ್ಟ್ ಟೈಮ್ ಸಮೋಸ ಮಾಡಿದ್ದೀನಿ. ನಮಗಂತೂ ಸಾಯೋವಷ್ಟು ನಗು ಬರ್ತಿತ್ತು, ಯಾಕಂದರೆ ಅದು ಸಮೋಸ ಅಂತ ಅನ್ನಂಗೆ ಇರಲಿಲ್ಲ. ಅದಕ್ಕೆ ನಮ್ಮ ಸೋನುಗೋಸ್ಕರ ಮಾಡಿದೆ. ಟೇಸ್ಟಿಗೇನು ತೊಂದರೆ ಇಲ್ಲ, ಚೆನ್ನಾಗಿತ್ತು, ಕ್ರಿಸ್ಪಿಯಾಗೆ ಬಂದಿತ್ತು. ಟ್ರೈ ಮಾಡೋಣ ಒಂದು ಸತಿ ಅಂತ ಮಾಡಿದ್ದಷ್ಟೇ. ಓಕೆ, ಫಸ್ಟಿಗೆ 2 ಸಮೋಸ ಮಾಡಿ ಕರಿತಾ ಇದ್ದೀನಿ, ನೋಡೋಣ ಹೆಂಗಿದೆ ಟೇಸ್ಟು. ಚೆನ್ನಾಗಿ ಬಂದರೆ ಓಕೆ, ಇಲ್ಲಾಂದರೆ ಅದು ಪೂರಿ ಮಾಡೋಣ ಅಂಥೇಳಿ. ಓಕೆ, ಇವಾಗ ಫ್ರೈ ಮಾಡ್ತಾಯಿದ್ದೀನಿ ಒಂದೊಂದೇ ಹಾಕಿ.
ಓಪನ್ ಆಗಿಬಿಡ್ತು ನನಗೆ. 2 ಸಮೋಸ ಓಪನ್ ಆಯಿತು, 2 ಸಮೋಸ ಓಪನ್ ಆಗಲಿಲ್ಲ. ಈ ರೀತಿಯಾಗಿ ಆಗಿದೆ. ಮೇಲ್ಗಡೆ ಎಲ್ಲ ಬಬಲ್ಸ್ ಎಲ್ಲ ಬಂದುಬಿಟ್ಟಿದೆ. ಯಾಕೆ ಅಂತ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಐಡಿಯಾ ಇತ್ತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನಮ್ಮ ಆಟ ನೋಡ್ರಿ, ಇಲ್ಲಿ ಸಮೋಸ ಮಾಡಿದ್ದೀವಿ. ಲೈಫಲ್ಲಿ ಫಸ್ಟ್ ಟೈಮ್ ಏನೋ ಸಾಹಸ ಮಾಡಿರೋಂಗೆ ಸೆಲ್ಫಿ ವಿತ್ ಸಮೋಸ. ನಮ್ಮ ಒಂದು ತಾಯಿ ಮಗನ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೂ ಒಂದು ಎಂಟರ್ಟೈನ್ಮೆಂಟ್ ಸಿಕ್ಕಿದೆ ಈ ವ್ಲಾಗಿಂದ ಅಂತ ಅಂದ್ಕೊಳ್ತೀನಿ. ಓಕೆ, ಸಾಂಬಾರು ಮಾಡೋಣ ಅಂತ ಹೇಳಿದ್ನಲ್ಲ, ಏನು ಮಾಡಬೇಡ, ಬಿರಿಯಾನಿ ತರ್ತೀನಿ ಅಂತ ಫೋನ್ ಮಾಡಿ ಹೇಳಿದರು. ಸೊ ಅದಕ್ಕೆ ಸಮೋಸ ವಿತ್ ಬಿರಿಯಾನಿ ನಮ್ದು ಇವತ್ತು ಡಿನ್ನರು. ಈ ವ್ಲಾಗ್ ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಎಲ್ಲರೂ. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕೋ ಎಲ್ಲ ವೀಡಿಯೋಸ್ ನೀವು ತಕ್ಷಣ ನೋಡ್ಬೋದು. ನೋಟಿಫಿಕೇಷನ್ ಬರೋಕ್ಕೆ ಬೆಲ್ಲೈಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಬಾಯ್, ಸಿ ಯು, ನಾಳೆ ಬರ್ತೀನಿ.